सत्यं शिवं सुन्दरं श्रीगणेशाय नमः। श्रीजानकीवल्लभो विजयते। महाकवि श्री तुलसीदास विरचित श्रीरामचरितमानस प्रथमसोपान बालकाण्ड मङ्गलाचरणं श्लोकं वर्णानामर्थसङ्घानां रसानां छन्दसामपि मङ्गलानां च कर्तारौ वन्दे वाणीविनायकौ। ಸಮಸ್ತ ಅಕ್ಷರಗಳಿಗೆ, ಅರ್ಥ ಸಮೂಹಕ್ಕೆ, ನವರಸಗಳಿಗೆ, ವಿವಿಧ ಛಂದಸ್ಸುಗಳಿಗೆ, ಇಡೀ ಜಗತ್ತಿಗೆ ಮಂಗಳಕರ್ತರಾದ ಶ್ರೀ ಸರಸ್ವತೀ ದೇವಿಗೆ ಮತ್ತು ಶ್ರೀ ವಿನಾಯಕನಿಗೆ ನಾನು ನಮಿಸುತ್ತೇನೆ. ಭವಾನಿ ಶಂಕರೌ ವಂದೇ ಶ್ರದ್ಧಾ ವಿಶ್ವಾಸರೂಪಿಣೌ ಯಾಭ್ಯಾಂ ವಿನಾ ನ ಪಶ್ಯಂತಿ ಸಿದ್ಧಾಃ ಸ್ವಾಂತಃ ಸ್ಥಮೀಶ್ವರಂ. ಯಾರ ಕೃಪೆಯಿಲ್ಲದೆ ಸಿದ್ಧ ಜನರು ತಮ್ಮ ಅಂತಃಕರಣದಲ್ಲಿರುವ ಪರಮಾತ್ಮನನ್ನು ಕಾಣಲಾರರು. ಅಂತಹ ಶ್ರದ್ಧೆ ವಿಶ್ವಾಸರೂಪಿಗಳಾದ ಭವಾನಿ ಶಂಕರರಿಗೆ ನಾನು ವಂದಿಸುತ್ತೇನೆ. ವಂದೇ ಬೋಧಮಯಂ ನಿತ್ಯಂ ಗುರುಂ ಶಂಕರ ರೂಪಿಣಂ ಯಮಾಶ್ರಿತೋ ಹಿ ವಕ್ರೋಪಿ ಚಂದ್ರಃ ಸರ್ವತ್ರ ವಂದ್ಯತೆ. ಜ್ಞಾನಮಯನೂ ನಿತ್ಯನೂ ಆದ ಶಂಕರ ರೂಪಿಯಾದ ಗುರುವಿಗೆ ವಂದನೆಗಳು. ಆತನನ್ನು ಆಶ್ರಯಿಸಿದ್ದರಿಂದ ವಕ್ರನಾದರೂ ಕೂಡ ಚಂದ್ರನು ಎಲ್ಲೆಡೆಯಲ್ಲಿ ವಂದ್ಯನಾಗಿದ್ದಾನೆ. ಸೀತಾರಾಮ ಗುಣಗ್ರಾಮ ಪುಣ್ಯಾರಣ್ಯ ವಿಹಾರಿಣೌ ವಂದೇ ವಿಶುದ್ಧ ವಿಜ್ಞಾನೌ ಕವೀಶ್ವರ ಕಪೀಶ್ವರೌ. ಶ್ರೀ ಸೀತಾರಾಮರ ಪವಿತ್ರ ಗುಣಗಳೆಂಬ ಪುಣ್ಯಾರಣ್ಯದಲ್ಲಿ ವಿಹರಿಸುತ್ತಿರುವ ವಿಶುದ್ಧ ವಿಜ್ಞಾನ ಸಂಪನ್ನರಾದ ಕವೀಶ್ವರ ವಾಲ್ಮೀಕಿ ಮತ್ತು ಕಪೀಶ್ವರ ಹನುಮಂತ ಇವರಿಗೆ ನಾನು ನಮಿಸುತ್ತೇನೆ. ಉದ್ಭವ ಸ್ಥಿತಿ ಸಂಹಾರಕಾರಿಣೀಂ ಕ್ಲೇಶಹಾರಿಣೀಂ ಸರ್ವಶ್ರೇಯಸ್ಕರೀಂ ಸೀತಾಂ ನತೋಹಂ ರಾಮವಲ್ಲಭಾಂ. ಸೃಷ್ಟಿ ಸ್ಥಿತಿ ಮತ್ತು ಸಂಹಾರಕಾರಿಣಿಯೋ, ಕ್ಲೇಶಹಾರಿಣಿಯೋ ಹಾಗೂ ಎಲ್ಲ ಶ್ರೇಯಸ್ಸುಗಳನ್ನು ಉಂಟು ಮಾಡುವವಳೂ ಆದ ಶ್ರೀ ರಾಮಚಂದ್ರನ ಪ್ರಿಯತಮೆಯಾದ ಸೀತಾಮಾತೆಗೆ ನಮಸ್ಕರಿಸುತ್ತೇನೆ. ಯನ್ಮಾಯಾವಶವರ್ತಿ ವಿಶ್ವಮಖಿಲಂ ಬ್ರಹ್ಮಾದಿದೇವಸುರ ಯತ್ ಸತ್ವಾದಮೈಶೈವ. ಯನ್ಮಾಯಾವಶವರ್ತಿ ವಿಶ್ವಮಖಿಲಂ ಬ್ರಹ್ಮಾದಿದೇವಸುರ ಯತ್ ಸತ್ವಾದಮೃಷೈವ ಭಾತಿ ಸಕಲಂ ರಜ್ಜೌ ಯಥಾ ಹೇರ್ಬ್ರಹ್ಮ ಯತ್ಪಾದಪ್ಲವಮೇಕಮೇವ ಹಿ ಭವಾಂಬೋಧೇ ಸ್ಥಿತಿರ್ಷಾವತಾಂ. ವಂದೇಹಂ ತಮಶೇಷ ಕಾರಣಪರಂ ರಾಮಾಖ್ಯಮೀಶಂ ಹರಿಂ. ಈ ಇಡೀ ಜಗತ್ತು, ಬ್ರಹ್ಮಾದಿ ದೇವತೆಗಳು, ರಾಕ್ಷಸರು ಯಾರ ಮಾಯೆಗೆ ಒಳಗಾಗಿದ್ದಾರೋ, ಯಾರ ಸತ್ತೆಯಿಂದ ಹಗ್ಗದಲ್ಲಿ ಹಾವಿನ ಭ್ರಮೆಯಂತೆ ಈ ದೃಶ್ಯಮಯ ಜಗತ್ತೆಲ್ಲವೂ ಸತ್ಯವೆಂದು ತೋರುತ್ತದೋ ಮತ್ತು ಭವಸಾಗರವನ್ನು ದಾಟಲು ಬಯಸುವವರಿಗೆ ಯಾರ ಏಕಮಾತ್ರ ಚರಣಗಳೇ ನಾವೆಯಂತಿದೆಯೋ, ಆ ಎಲ್ಲ ಕಾರಣಗಳಿಗೂ ಪರಮ ಕಾರಣನಾದ ಪರಾತ್ಪರನಾದ ರಾಮಾಭಿಧಾನದಿಂದ ಸನ್ನುತ್ತನಾದ ಭಗವಾನ್ ಶ್ರೀಹರಿಯನ್ನು ನಾನು ವಂದಿಸುತ್ತೇನೆ. ನಾನಾ ಪುರಾಣ ನಿಗಮಾಗಮ ಸಮ್ಮತಂ ಯದ್ ರಾಮಾಯಣೇ ನಿಗದಿತಂ ಕ್ವಚಿದನ್ಯತೋಪಿ ಸ್ವಾಂತಃ ಸುಖಾಯ ತುಳಸಿ ರಘುನಾಥಗಾಥಾ ಭಾಷಾ ನಿಬಂಧಮತಿ ಮಂಜುಳ ಮಾತನೋತಿ. ನಾನಾ ವಿಧವಾದ ಪುರಾಣಗಳು, ವೇದಗಳು, ಆಗಮಗಳಿಗೆ ಸಮ್ಮತವಾದುದು ಆದಿಕಾವ್ಯ ವಾಲ್ಮೀಕಿ ರಾಮಾಯಣದಲ್ಲಿ, ಅಧ್ಯಾತ್ಮ ರಾಮಾಯಣದಲ್ಲಿ ಹಾಗೂ ಬೇರೆಡೆಗಳಿಂದಲೂ ದೊರೆತ ಶ್ರೀ ರಘುನಾಥನ ಮಂಗಳಕಥೆಯನ್ನು ತುಳಸೀದಾಸರು ತನ್ನ ಅಂತಃಕರಣದ ಸುಖಕ್ಕಾಗಿ ಅತ್ಯಂತ ಮನೋಹರವಾದ ಜನಭಾಷೆಯಲ್ಲಿ ವಿಸ್ತಾರವಾಗಿ ಬಿತ್ತರಿಸುತ್ತಾರೆ. ಪ್ರಾರ್ಥನೆ. ಸೋರಠ. ಜೋ ಸುಮಿರತ ಸಿಧಿ ಹೋಯಿ ಗಣನಾಯಕ ಕರಿ ಬರಬದನ ಕರವು ಅನುಗ್ರಹ ಹೋಯಿ ಬುದ್ಧಿ ಕರವು ಅನುಗ್ರಹ ಸೋಯಿ ಬುದ್ಧಿ ರಾಸಿ ಶುಭ ಗುಣ ಸದನ. ಪ್ರಾರ್ಥನೆ. ಸೋರಠ. ಜೋ ಸುಮಿರತ ಸಿಧಿ ಹೋಯಿ ಗಣನಾಯಕ ಕರಿ ಬರಬದನ ಕರವು ಅನುಗ್ರಹ ಸೋಯಿ ಬುದ್ಧಿ ರಾಸಿ ಶುಭ ಗುಣ ಸದನ. ಯಾರ ಸ್ಮರಣ ಮಾತ್ರದಿಂದ ಎಲ್ಲ ಕಾರ್ಯಗಳು ಸಿದ್ಧಿಸುವವೋ, ಗುಣಗಳಿಗೆ ಒಡೆಯನು, ಕರಿವರ ವದನನು, ಬುದ್ಧಿರಾಶಿಯೂ ಶುಭಗುಣ ಸದನನೂ ಆದ ಗಜಾನನನು ನನ್ನನ್ನು ಅನುಗ್ರಹಿಸಲಿ. ಮೂಕ ಹೋಯಿ ಬಾಚಾಲ ಪಂಗು ಚಡಿಯಿ ಗಿರಿ ಬರ ಗಹನ ಜಾಸು ಕೃಪಾ ಸೋ ದಯಾಲ ದ್ರವವು ಸಕಲ ಕಲಿಮಲ ದಹನ. ಯಾರ ಕೃಪೆಯಿಂದ ಮೂಕನೋ ವಾಚಾಳಿಯಾಗುತ್ತಾನೋ, ಹೇಳುವನೋ ದುರ್ಗಮ ಪರ್ವತವನ್ನು ಏರಬಲ್ಲವನಾಗುತ್ತಾನೋ, ಅಂತಹ ಕಲಿಮಲ ದಹನನಾದ ಭಗವಂತನು ನಮಗೆ ದಯೆ ತೋರಲಿ. ನೀಲ ಸರೋರುಹ ಶ್ಯಾಮ ತರುಣ ಅರುಣ ಬಾರಿಜ ನಯನ ಕರವು ಸೋ ಮಮ ಉರಧಾಮ ಸದಾ ಕ್ಷೀರಸಾಗರ ಶಯನ. ನೀಲ ಸರೋರುಹ ಶ್ಯಾಮನು, ತರುಣ ಅರುಣ ಕಮಲ ನಯನನು, ಕ್ಷೀರಸಾಗರ ಶಾಯಿಯೂ ಆದ ಪ್ರಭು ನಾರಾಯಣನು ನನ್ನ ಹೃದಯದಲ್ಲಿ ನೆಲೆಸಲಿ. ಕುಂದ ಇಂದು ಸಮದೇಹ ಉಮಾ ರಮನ ಕರುಣಾ ಅಯನ ಜಾಹಿ ದೀನ ಪರ ನೇಹ ಕರವು ಕೃಪಾ ಮರ್ದನ ಮಯನ. ಕುಂದ ಕುಸೌವರ್ಧಂತೆ
ಚಂದಿರನಂತೆ ಧವಳಾಂಗನು, ಉಮಾರಮಣನು, ಕರುಣಾಧಾಮನು, ದೀನಜನವತ್ಸಲನು, ಮದನ ಮರ್ದನನೂ ಆದ ಭಗವಾನ್ ಶಂಕರನು ನನ್ನನ್ನು ಅನುಗ್ರಹಿಸಲಿ. ಗುರುಸ್ತುತಿ. ಬಂದವು ಗುರುಪದ ಕಂಜ ಕೃಪಾ ಸಿಂಧು ನರ ರೂಪ ಹರಿ, ಮಹಾಮೋಹ ತಮ ಪುಂಜ ಜಾಸು ಬಚನ ರಬಿ ಕರ ನಿಕರ. ಯಾರು ಕೃಪಾ ಸಮುದ್ರನೋ, ನರರೂಪದಲ್ಲಿರುವ ಶ್ರೀಹರಿಯೋ, ಯಾರ ವಚನಗಳು ಮಹಾಮೋಹರೂಪಿ ಗಾಢಾಂಧಕಾರವನ್ನು ನಾಶ ಮಾಡಲು ಸೂರ್ಯಕಿರಣ ಸಮೂಹದಂತೆ ಇವೆಯೋ, ಅಂತಹ ಶ್ರೀ ಗುರುಪದ ಪಂಕಜವನ್ನು ನಾನು ವಂದಿಸುತ್ತೇನೆ. ಚೌಪಾಯಿ. ಬಂದವು ಗುರುಪದ ಪದುಮ ಪರಾಗ, ಸುರುಚಿ ಸುಭಾಸ ಸರಸ ಅನುರಾಗ, ಅಮಿಯ ಮೂರಿಮಯ ಚೂರನ ಚಾರು, ಸಮನ ಸಕಲ ಭವ ರುಜು ಪರಿವಾರು, ಸುಕೃತಿ ಸಂಭೂತನ ಬಿಮಲ ವಿಭೂತಿ, ಮಂಜುಲ ಮಂಗಲ ಮೋದ ಪ್ರಸೂತಿ, ಜನಮನ ಮಂಜು ಮುಕುರ ಮಲ ಹರಣಿ, ಕಿಯೇ ತಿಲಕ ಗುಣ ಗಣ ಬಸ ಕರಣಿ, ಶ್ರೀ ಗುರ ಪದ ನಖ ಮನಿ ಗಣ ಜ್ಯೋತಿ, ಸಿಮರತ ದಿವ್ಯ ದೃಷ್ಟಿ ಹಿಯ ಹೋತಿ, ದಲನ ಮೋಹ ತಮಸೋ ಸಪ್ರಕಾಸು, ಬಡೆ ಭಾಗ ಉರು आवई जासु, उगरहि बिमल बिलोचन हीके, मिटहि दोष दुख भव रजनीके, सूजहि रामचरित मनि मानिक, गुपत प्रगट जह जो जेहि खानिक. ಸುಗಂಧಿತವಾದ ಸುರುಚಿಪೂರ್ಣ ಹಾಗೂ ಅನುರಾಗರಸ ಭರಿತವಾದ ಗುರುವಿನ ಚರಣ ರಜಕ್ಕೆ ವಂದಿಸುತ್ತೇನೆ. ಆ ಚರಣ ಧೂಳಿಯು ಸಂಜೀವನಿ ಮೂಲಿಕೆಯ ಚೂರ್ಣವಾಗಿದ್ದು ಭವರೋಗಗಳ ಎಲ್ಲ ಪರಿವಾರಗಳನ್ನು ನಾಶ ಮಾಡುವಂಥದ್ದಾಗಿದೆ. ಕಲ್ಯಾಣ ಆನಂದಗಳ ಜನನಿಯಾಗಿದೆ. ಆ ರಜವು ಸುಕೃತಿ ರೂಪಿ ಶಿವನ ಶರೀರದ ಮೇಲೆ ಕಂಗೊಳಿಸುವ ನಿರ್ಮಲ ವಿಭೂತಿಯಾಗಿದೆ. ಅದು ಸುಂದರ ಕಲ್ಯಾಣ ಆನಂದಗಳ ಜನನಿಯಾಗಿದೆ. ಭಕ್ತರ ಮನವೆಂಬ ಕನ್ನಡಿಯ ಮೇಲೆ ಕವಿಯುವ ಕೊಳೆಯನ್ನು ತೊಳೆಯುವಂತಹುದು. ಅದನ್ನು ಹಣೆಗೆ ಹಚ್ಚಿಕೊಂಡರೆ ಸದ್ಗುಣಗಳ ಸಮೂಹವನ್ನೇ ವಶಪಡಿಸಿಕೊಂಡಂತೆ ಇದೆ. ಶ್ರೀ ಗುರುವಿನ ಚರಣನಖ ಜ್ಯೋತಿಯು ಮಣಿಗಳ ಪ್ರಭೆಯಂತೆ ಇದೆ. ಅದನ್ನು ಸ್ಮರಿಸುತ್ತಲೇ ಹೃದಯದಲ್ಲಿ ದಿವ್ಯ ದೃಷ್ಟಿ ಮೂಡುತ್ತದೆ. ಆ ಪ್ರಕಾಶವು ಅಜ್ಞಾನವೆಂಬ ಕತ್ತಲೆಯನ್ನು ತೊಡೆದು ಹಾಕುತ್ತದೆ. ಅದು ಹೃದಯದಲ್ಲಿ ಮೂಡಿದವನೇ ನಿಜವಾದ ಧನ್ಯನು. ಅದು ಮೂಡುತ್ತಲೇ ಹೃದಯದ ನಿರ್ಮಲ ನೇತ್ರಗಳು ತೆರೆಯುತ್ತವೆ. ಸಂಸಾರವೆಂಬ ಕತ್ತಲೆಯ ದೋಷ ದುಃಖಗಳು ಅಳಿದು ಹೋಗುತ್ತದೆ. ಇದರಿಂದ ಶ್ರೀರಾಮಚಂದ್ರ ರೂಪಿ ಮಣಿ ಮಾಣಿಕ್ಯಗಳು ಗುಪ್ತವಾಗಿರಲಿ ಪ್ರಕಟವಾಗಿರಲಿ ಎಲ್ಲಿ ಯಾವ ಗಣಿಗಳಲ್ಲಿ ಇವೆ ಎಂಬುದು ಬೆಳ್ಳಂಬೆಳಕಾಗಿ ಕಾಣುತ್ತವೆ. ದೋಹಾ. ಜತಾಸು ಅಂಜನ ಅಂಜಿ ದೃಗ, ಸಾಧಕ ಸಿದ್ಧ ಸುಜಾನು, ಕೌತುಕ ದೇಕತೆ ಶೈಲ ಬನ ಭೂತಲ ಭೂರಿ ನಿಧಾನ. ಸಿದ್ಧ ಅಂಜನವನ್ನು ಕಣ್ಣಿಗೆ ಹಚ್ಚಿಕೊಂಡು ಸಾಧಕರು, ಸಿದ್ಧರು, ಜ್ಞಾನಿಗಳು ಕಾಡು ಮೇಡು ಮತ್ತು ಪೊಡವಿಯ ಒಡಲಿನಲ್ಲಿರುವ ರತ್ನದ ಗಣಿಗಳನ್ನೇ ಕಾಣುತ್ತಾರೆ. ಚೌಪಾಯಿ. ಗುರುಪದ ರಜ ಮೃದು ಮಂಜುಲ ಅಂಜನ, ನಯನ ಅಮಿಯ ದೃಗ ದೋಷ ಬಿಭಂಜನ, ತೆಹಿ ಕರಿ ಬೆಮಲ ಬಿಬೇಕ ಬಿಲೋಚನ, ಬರನವು ರಾಮಚರಿತ ಭವಮೋಚನ, ಬಂದವು ಪ್ರಥಮ ಮಹೀಸುರ ಚರಣ, ಮೋಹ ಜನಿತ ಸಂಶಯ ಸಬಹರಣ, ಸುಜನ ಸಮಾಜ ಸಕಲ ಗುಣಖಾನಿ, ಕರವು ಪ್ರಣಾಮ ಸಪ್ರೇಮ ಸುಭಾನಿ. ಶ್ರೀ ಗುರುಪದ ರಜವು ಕೋಮಲ ಮತ್ತು ಸುಂದರ ನಯನಾಮೃತ ಅಂಜನವಾಗಿದೆ. ಅದರಿಂದ ಕಣ್ಣುಗಳ ದೋಷಗಳು ದೂರವಾಗುತ್ತವೆ. ಆ ಅಂಜನದಿಂದ ವಿವೇಕವೆಂಬ ಕಣ್ಣುಗಳನ್ನು ನಿರ್ಮಲಗೊಳಿಸಿ ನಾನು ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದುವ ಶ್ರೀರಾಮಚರಿತವನ್ನು ವರ್ಣಿಸುತ್ತೇನೆ. ಮೊಟ್ಟ ಮೊದಲು ಭೂಸುರರಾದ ಬ್ರಾಹ್ಮಣರ ಚರಣಗಳಲ್ಲಿ ವಂದಿಸುತ್ತೇನೆ. ಅವರು ಅಜ್ಞಾನಜನ್ಯವಾದ ಸಂದೇಹಗಳನ್ನೆಲ್ಲ ಕಳೆಯುವಂತಹವರಾಗಿದ್ದಾರೆ. ಅನಂತರ ಸಕಲ ಗುಣಗಳ ಗಣಿಯಾದ ಸಂತರ ಸಮೂಹಕ್ಕೆ ಪ್ರೇಮದಿಂದ ಸುಂದರ ವಾಣಿಯಿಂದ ನಮಸ್ಕರಿಸುತ್ತೇನೆ. ಸಂತರ ಮಹಿಮೆ. ಸಾಧು ಚರಿತ ಶುಭ ಚರಿತ ಕಪಾಸು, ನಿರಸ ಬಿಸದ ಗುಣಮಯ ಫಲ ಜಾಸು, ಜೋ ಸಹಿ ದುಃಖ ಪರ ಛಿದ್ರ ದುರಾವ, ಬಂದನೀಯ ಜಿಹಿ ಜಗ ಜಸ ಪಾವ, ಮುದ ಮಂಗಲಮಯ ಸಂತ ಸಮಾಜು, ಜೋ ಜಗ ಜಂಗಮ ತೀರಥ ರಾಜು, ರಾಮ ಭಕ್ತಿ ಜಹ ಸುರ ಸರಿಧಾರ, ಸರಸಯಿ ಬ್ರಹ್ಮ ವಿಚಾರ ಪ್ರಚಾರ, ವಿಧಿ ನಿಷೇಧಮಯ ಕಲಿಮಲ ಹರಣಿ, ಕರ್ಮ ಕಥಾ ರವಿನಂದನಿ ಭರಣಿ, ಹರಿಹರ ಕಥಾ ಬಿರಾಜತಿ ಬೇನಿ, ಸುನತ ಸಕಲ ಮುದ ಮಂಗಲ ದೇನಿ, ಬಟು ವಿಶ್ವಾಸ ಅಚಲ ನಿಜ ಧರ್ಮ, ತೀರಥ ರಾಜ ಸಮಾಜ ಸುಕರ್ಮ, ಸಬಿಹಿ ಸುಲಭ ಸಬ ದಿನ ಸಬ ದೇಶ, ಸೇವತ ಸಾದರ ಸಮನ ಕಲೇಸ, ಅಕತ ಅಲೌಕಿಕ ತೀರಥ ರಾವು, ದೇಯಿ ಸದ್ಯ ಫಲ ಪ್ರಗಟ ಪ್ರಭಾವು. ಸಂತರ ಜೀವನವು ಹತ್ತಿಯಂತೆ ಬೆಳ್ಳಗೆ ಶುಭ್ರವಾಗಿದೆ. ಅದರ ಫಲವು ನೀರಸ, ವಿಷದ, ಸ್ವಚ್ಛ ಹಾಗೂ ಗುಣಮಯ ದಾರವುಳ್ಳದ್ದು ಆಗಿರುತ್ತದೆ. ಸಂತರು ಅರಳೆಯಂತೆ ವಿಷಯ ಶುಷ್ಕರಾಗಿರುತ್ತಾರೆ.
ಆದ್ದರಿಂದ ನೀರಸರು ಹತ್ತಿಯು ಬೆಳ್ಳಗಿರುವಂತೆ ಸಂತರ ಹೃದಯವು ಅಜ್ಞಾನ ಮತ್ತು ಪಾಪವೆಂಬ ಅಂಧಕಾರದಿಂದ ರಹಿತವಾಗಿರುತ್ತದೆ. ಅದಕ್ಕಾಗಿ ಅದು ವಿಶದವಾಗಿದೆ. ಹತ್ತಿಯಲ್ಲಿ ಗುಣ ಇರುವಂತೆ ಸಂತರ ಬದುಕು ಸದ್ಗುಣಗಳ ಭಂಡಾರವಾಗಿದೆ. ಆದ್ದರಿಂದ ಅವರು ಗುಣಮಯರಾಗಿದ್ದಾರೆ. ಹತ್ತಿಯ ದಾರವು ಸೂಜಿಯು ಮಾಡಿದ ಛಿದ್ರವನ್ನು ತನ್ನ ಶರೀರದಿಂದ ಮುಚ್ಚುತ್ತದೆ. ಅಥವಾ ಹತ್ತಿಯು ಬಿಡಿಸಿದಾಗ ನೂಲುವಾಗ ಕಷ್ಟಗಳನ್ನು ಸಹಿಸಿಯೂ ವಸ್ತ್ರರೂಪದಿಂದ ಪರಿಣಿತವಾಗಿ ಬೇರೆಯವರ ಗೋಪನೀಯ ಸ್ಥಳವನ್ನು ಮುಚ್ಚುವಂತೆ ಸಂತರು ಸ್ವತಃ ದುಃಖವನ್ನು ಸಹಿಸಿಕೊಂಡು ಬೇರೆಯವರ ಛಿದ್ರಗಳನ್ನು ಮುಚ್ಚಿಬಿಡುತ್ತಾರೆ. ಅದರಿಂದ ಅವರು ಜಗತ್ತಿನಲ್ಲಿ ಯಶಸ್ಸನ್ನು ಪಡೆದಿದ್ದಾರೆ. ಸಂತರ ಸಮಾಜವು ಆನಂದಮಯ ಹಾಗೂ ಕಲ್ಯಾಣಮಯವಾಗಿದೆ. ಅವರು ಜಗತ್ತಿನಲ್ಲಿ ನಡೆದಾಡುವ ತೀರ್ಥರಾಜರಾಗಿದ್ದಾರೆ. ಆ ಸಂತರೆಂಬ ಪ್ರಯಾಗದಲ್ಲಿ ರಾಮಭಕ್ತಿ ಎಂಬ ಗಂಗೆಯ ಧಾರೆ ಇದೆ. ಬ್ರಹ್ಮ ವಿಚಾರ ಪ್ರಚಾರವೆಂಬ ಸರಸ್ವತಿ ಇದೆ. ವಿಧಿ ನಿಷೇಧಮಯವಾದ ಕರ್ಮಗಳ ಕಥೆಯೇ ಕಲಿಮಲ ಹರಿಯದ ರವಿತನಿಯೇ ಯಮುನೆಯಾಗಿದ್ದಾಳೆ. ಭಗವಾನ್ ವಿಷ್ಣು ಮತ್ತು ಶಂಕರರ ಕಥೆಗಳು ತ್ರಿವೇಣಿಯಂತೆ ಕಂಗೊಳಿಸುತ್ತವೆ. ಅವು ಶ್ರೋತೃಗಳಿಗೆ ಆನಂದವನ್ನು ಶ್ರೇಯಸ್ಸನ್ನು ಕೊಡುವಂತಹುದಾಗಿದೆ. ಆ ಸಂತ ಸಮಾಜವೆಂಬ ಪ್ರಯಾಗದಲ್ಲಿ ಧರ್ಮದಲ್ಲಿರುವ ಅಚಲ ನಂಬಿಕೆಯೇ ಅಕ್ಷಯವಟ. ಶುಭ ಕರ್ಮಗಳೇ ಆ ತೀರ್ಥರಾಜನ ಪರಿವಾರ. ಅದು ಎಲ್ಲ ದೇಶ ಎಲ್ಲ ಕಾಲಗಳಲ್ಲಿಯೂ ಎಲ್ಲರಿಗೂ ಸಹಜವಾಗಿ ದೊರೆಯುವಂತಹುದು. ಆದರದಿಂದ ಅದನ್ನು ಸೇವಿಸಿದವರ ಕ್ಲೇಶಗಳನ್ನೆಲ್ಲ ತೊಡೆದು ಹಾಕುವಂತಹುದು. ಆ ತೀರ್ಥರಾಜವು ಅಲೌಕಿಕ ಮತ್ತು ಬಣ್ಣಿಸಲಸದಳವಾಗಿದೆ ಹಾಗೂ ತತ್ಕ್ಷಣ ಫಲವನ್ನು ಕೊಡುವಂತಹುದಾಗಿದೆ. ಅದರ ಪ್ರಭಾವವು ಪ್ರತ್ಯಕ್ಷವಾಗಿದೆ. दोहा सुनि समझहि जन मुदित मन मज्जहि अति अनुराग लहहि चारि फल अचत तनु साधु ಸಮಾಜ ಪ್ರಯಾಗ. ಈ ಸಂತ ಸಮಾಜವೆಂಬ ತೀರ್ಥರಾಜನ ಪ್ರಭಾವವನ್ನು ಹರ್ಷಚಿತ್ತರಾಗಿ ಕೇಳಿ ಅರ್ಥವಿಸುವವರು ಹಾಗೂ ಅತ್ಯಂತ ಪ್ರೇಮದಿಂದ ಅದರಲ್ಲಿ ಮುಳುಗು ಹಾಕುವವರು ಈ ಶರೀರವು ಇರುವಾಗಲೇ ಧರ್ಮ ಅರ್ಥ ಕಾಮ ಮೋಕ್ಷವೆಂಬ ಚತುರ್ವಿಧ ಪುರುಷಾರ್ಥಗಳನ್ನು ಪಡೆಯುತ್ತಾರೆ. ಮಜ್ಜನ ಫಲ ಪೇಕಿಯ ತತಕಾಲ ಕಾಕು ಹೋಹಿ ಪೆಕ್ ಬಕವು ಮರಾಲ ಸುನಿ ಆಚರಜ ಕರೈ ಜನಿ ಕೋಯೆ ಸತಸಂಗತಿ ಮಹಿಮಾ ನಹಿ ಗೋಯಿ. बाल्मीक नारद घट जोनी निज निज मुखनि कही निज होनी जलचर थलचर नभचर नाना जे जड़ चेतन जीव जहाना मति कीरति गति भूति भलाई जब जेहि जतन जहा जेहि पाई सो जानब सतसंग प्रभाव लोकहु बेदन आन उपाऊ बिनु सतसंग बिबेक न होई राम कृपा बिनु सुलभ न सोई सतसंगत मुद मंगल मूल सोई फल सिद्धि सब साधन फूला सट सुधरहि सतसंगति पाई पारस परस कुधात सुहाई विधि बस सुजन कुसंगत परहि फनि मनि सम निज गुण अनुसरहि विधि हरिहर कबि को बिद बानी कहत साधु महिमा सकुचानी सो मो सन कहि जात न कैसे साक बनिक बनि गुणगण जैसे. ಈ ಸಂತ ಸಮಾಜವೆಂಬ ತೀರ್ಥರಾಜದಲ್ಲಿ ಮಿಂದ ಕೂಡಲೇ ಇದರ ಫಲ ಕಂಡುಬರುತ್ತದೆ. ಕಾಗೆಯು ಕೋಗಲೆಯಾಗುತ್ತದೆ, ಕೊಕ್ಕರೆಯು ಹಂಸವಾಗುತ್ತದೆ. ಇದನ್ನು ಕೇಳಿ ಯಾರೂ ಆಶ್ಚರ್ಯಚಕಿತರಾಗಬೇಕಾಗಿಲ್ಲ, ಏಕೆಂದರೆ ಸತ್ಸಂಗದ ಮಹಿಮೆಯು ಸ್ಪಷ್ಟವಾಗಿದೆ. ವಾಲ್ಮೀಕಿಗಳು, ನಾರದರು, ಅಗಸ್ತ್ಯರು ಮುಂತಾದವರು ತಮ್ಮ ಬಾಯಿಂದಲೇ ತಮ್ಮ ಜೀವನ ವೃತ್ತಾಂತವನ್ನು ಹೇಳಿಕೊಂಡಿದ್ದಾರೆ. ಜಲಚರ, ಸ್ಥಳಚರ, ನಭಚರವೇ ಮೊದಲಾದ ಈ ಜಗತ್ತಿನಲ್ಲಿರುವ ಜಡಚೇತನ ಪದಾರ್ಥಗಳಲ್ಲಿ ಯಾರಾದರೂ ಯಾವುದಾದರೂ ಸರಿ, ಎಲ್ಲಾದರೂ ಸರಿ, ಹೇಗಾದರೂ ಸರಿ ಬುದ್ಧಿ, ಕೀರ್ತಿ, ಸದ್ಗತಿ, ಸಂಪತ್ತು ಹಾಗೂ ಶ್ರೇಯಸ್ಸನ್ನು ಪಡೆದಿರುವುದೇ ಆದರೆ ಅವೆಲ್ಲವೂ ಸತ್ಸಂಗದ ಫಲವೆಂದೇ ತಿಳಿಯಬೇಕು. ಇವುಗಳನ್ನು ಪಡೆಯುವ ಬೇರೆ ಉಪಾಯವು ವೇದಗಳಲ್ಲಾಗಲಿ ಶಾಸ್ತ್ರಗಳಲ್ಲಾಗಲಿ ಇಲ್ಲವೇ ಇಲ್ಲ. ಸತ್ಸಂಗವಿಲ್ಲದೆ ವಿವೇಕ ಬರುವುದಿಲ್ಲ. ಶ್ರೀರಾಮನ ಕೃಪೆ ಇಲ್ಲದೆ ಆ ಸತ್ಸಂಗವು ಸುಲಭವಾಗಿ ದೊರಕದು. ಸತ್ಸಂಗವು ಆನಂದ ಮತ್ತು ಶ್ರೇಯೋಲಾಭಗಳಿಗೆ ಮೂಲವಾಗಿದೆ. ಸತ್ಸಂಗದ ಪ್ರಾಪ್ತಿಯೇ ಫಲವಾಗಿದೆ. ಉಳಿದ ಸಾಧನೆಗಳೆಲ್ಲ ಫಲಗಳಲ್ಲಿ ಮೊದಲು ಬಿಡುವ ಹೂವುಗಳಾಗಿವೆ. ದುಷ್ಟರೂ ಕೂಡ ಸತ್ಸಂಗದಿಂದ ಬದಲಾಗುತ್ತಾನೆ. ಪರುಷಶಿಲೆಯಿಂದ ಕಬ್ಬಿಣವು ಚಿನ್ನವಾಗುವುದಿಲ್ಲವೇ? ಆದರೆ ದೈವಯೋಗದಿಂದ ಎಂದಾದರೂ ಸಂತ ಸಜ್ಜನರು ಕುಸಂಗತಿಯಲ್ಲಿ ಬಿದ್ದರೂ ಅವರು ಅಲ್ಲಿಯೂ ಕೂಡ ಸರ್ಪ ದಮನಿಯಂತೆ ತಮ್ಮ ಗುಣವನ್ನೇ ಮೆರೆಯುತ್ತಾರೆ. ಅರ್ಥಾತ್ ಹಾವಿನ ಹೆಡೆಯಲ್ಲಿ ಇರುವ ಮಣಿಯು ಅದರ ವಿಷದ ಪ್ರಭಾವಕ್ಕೊಳಗಾಗದೆ ತನ್ನ ಸಹಜ ಪ್ರಕಾಶವನ್ನು ಬಿಡುವುದಿಲ್ಲವೋ ಹಾಗೆಯೇ ಸಂತ ಸಜ್ಜನರು ದುಷ್ಟರ ಸಂಗದಲ್ಲಿದ್ದರೂ
ಅವರ ಮೇಲೆ ದುಷ್ಟರ ಪ್ರಭಾವ ಬೀಳುವುದಿಲ್ಲ. ಅವರೇ ಬೇರೆಯವರಿಗೆ ಪ್ರಕಾಶವನ್ನು ನೀಡುತ್ತಿರುತ್ತಾರೆ. ಬ್ರಹ್ಮ, ವಿಷ್ಣು, ಶಿವ ಇವರ ಹಾಗೂ ಕವಿಗಳ ಕೋವಿದರ ವಾಣಿಯೂ ಕೂಡ ಸಂತ ಮಹಿಮೆಯನ್ನು ಬಣ್ಣಿಸಲು ಹಿಂಜರಿಯುತ್ತದೆ. ಹೀಗಿರುವಾಗ ಅದು ನನ್ನಿಂದ ಸಾಧ್ಯವಾದೀತೆ? ಕಾಯಿ ಪಲ್ಯಗಳನ್ನು ಮಾರುವವನು ರತ್ನಗಳ ಗುಣಗಳನ್ನು ವರ್ಣಿಸಬಲ್ಲನೆ? ಬಂಧುವು ಸಂತ ಸಮಾನ ಚಿತ ಹಿತ ಅನಹಿತ ನಹಿ ಕೋಯಿ. ಅಂಜಲಿ ಗತ ಸುಬ ಸುಮನ जिमि सम सुगंध कर धोई. संत सरल चित जगत हित जानी. सुभावो स्नेहु ಬಾಲ ಬಿನಯ ಸುನಿ ಕರಿ ಕೃಪಾ ರಾಮಚರಣ ರತಿ ದೇಹು. ಚಿತ್ತದಲ್ಲಿ ಸಮತ್ವವಿರುವವರು, ಶತ್ರು ಮಿತ್ರರು ಯಾರೂ ಇಲ್ಲದವರು ಆದ ಸಂತರಿಗೆ ನಾನು ನಮಿಸುತ್ತೇನೆ. ಬೊಗಸೆಯಲ್ಲಿರುವ ಸುಂದರ ಸುಗಂಧಿತ ಹೂವುಗಳು ಕೊಯ್ದ ಕೈ ಹಾಗೂ ಕಾಪಾಡಿದ ಕೈ ಎರಡನ್ನೂ ಸಮಾನ ರೀತಿಯಿಂದ ಸುಗಂಧಿತಗೊಳಿಸುವಂತೆ ಸಂತರು ಶತ್ರು ಮಿತ್ರರಿಬ್ಬರಿಗೂ ಸಮಾನವಾಗಿ ಶ್ರೇಯಸ್ಸನ್ನೇ ಬಯಸುತ್ತಾರೆ. ಸಂತರು ಸರಳ ಚಿತ್ತರು, ಜಗತ್ತಿನ ಹಿತೈಷಿಗಳೂ ಆಗಿದ್ದಾರೆ. ಅವರ ಈ ಸದ್ಭಾವವನ್ನು ಸ್ನೇಹವನ್ನು ಮನಗಂಡು ಎಲೈ ಸಜ್ಜನರೇ, ಶ್ರೀರಾಮಚರಣ ಕಮಲಗಳಲ್ಲಿ ಪ್ರೀತಿ ಉಂಟಾಗುವಂತೆ ಅನುಗ್ರಹಿಸಿರಿ ಎಂದು ಈ ಬಾಲಕನಾದ ತುಳಸೀದಾಸನು ಪ್ರಾರ್ಥಿಸಿಕೊಳ್ಳುವನು. ಚೌಪಾಯಿ. ಬಹುರಿ ಬಂದಿ ಖಲ ಘನ ಸತಿ ಭಾಯೆ. ಜೆ ಬಿನು ಕಾಜ ದಾಹಿನೆಹು ಭಾಯೆ. परहित हानि लाभ जिन केरे. उजरे हर्ष विषाद बसेरे. हरिहर जस राकेश राहु से. पर अकाज भट सहस बाहु से. जे पर दोष लकहि सहसा की. परहित घृत जिन के मन माखी. तेज कृसानो रोष महिषेसा. अघ अवगुण धन धनी धनेसा. उदय केत समहित सब ही के. कुंभकर्ण सम सोवत नीके. पर अकाजु लगी तनु परिहरहि. जिमि हिम उपल कृषि दलि करहि. बंधवु खल जस शेष सरोषा. सहस बदन बरनवि पर दोषा. पुनि प्रणवउ पृथुराज समाना. भर अग सुनहि सहस दस काना. बहुरी सक्र सम बिनवउ तेहि. संतत सुरानीक हित जेहि. बचन वज्र जेहि सदा पियाರ. ಸಹಸ ನಯನ ಪರ ದೋಷ ನಿಹಾರ. ಈಗ ನಾನು ನಿರ್ಮಲ ಮನಸ್ಸಿನಿಂದ ದುಷ್ಟರನ್ನು ವಂದಿಸುತ್ತೇನೆ. ಇವರು ತಮಗೆ ಯಾವ ಪ್ರಯೋಜನವಿಲ್ಲದಿದ್ದರೂ ತಮಗೆ ಹಿತವನ್ನು ಬಯಸುವವರಿಗೂ ಕೇಡು ಬಗೆಯುತ್ತಾರೆ. ಪರರ ಹಿತದ ಹಾನಿಯೇ ಅವರಿಗೆ ಲಾಭ. ಹೆರವರು ಹಾಳಾದರೆ ಅವರು ಸಂತೋಷ ಪಡುವರು, ಉನ್ನತಿ ಪಡೆದರೆ ದುಃಖಿಸುವರು. ಇವರು ಹರಿಹರರ ಯಶಸ್ಸೆಂಬ ಪೂರ್ಣಚಂದ್ರನಿಗೆ ರಾಹುವಿನಂತಿದ್ದಾರೆ. ಅರ್ಥಾತ್ ಭಗವಾನ್ ವಿಷ್ಣುವಿನ ಶಂಕರನ ಸತ್ಕೀರ್ತನೆ ಸತ್ಕತೆ ನಡೆಯುವಲ್ಲಿ ಇವರು ತೊಂದರೆ ಕೊಡುತ್ತಾರೆ. ಇತರರಿಗೆ ಕೇಡು ಬಗೆಯುವುದರಲ್ಲಿ ಇವರು ಸಹಸ್ರಬಾಹುವಿನಂತೆ ವೀರರು. ಬೇರೆಯವರ ದೋಷಗಳನ್ನು 1000 ಕಣ್ಣುಗಳಿಂದ ನೋಡುತ್ತಾರೆ. ಇತರರ ಹಿತವೆಂಬ ತುಪ್ಪಕ್ಕೆ ಇವರ ಮನಸ್ಸು ನೊಣದಂತೆ ಇದೆ. ಅಂದರೆ ನೊಣವು ತುಪ್ಪದಲ್ಲಿ ಬಿದ್ದು ತಾನೂ ಸತ್ತು ತುಪ್ಪವನ್ನು ಹಾಳು ಮಾಡುವಂತೆ. ದುಷ್ಟರು ತಮಗೆ ಕೇಡು ಬಂದರೂ ಚಿಂತೆಯಿಲ್ಲ, ಇತರರು ಮಾಡಿದುದನ್ನು ಕೆಡಿಸುತ್ತಾರೆ. ಇವರು ಇತರರನ್ನು ಉರಿಸುವ ತಾಪದಲ್ಲಿ ಅಗ್ನಿಯಂತೆ ತೀಕ್ಷ್ಣರು, ಕ್ರೋಧದಲ್ಲಿ ಯಮರಾಯನಿಗೆ ಸಮರು. ಪಾಪ ದುರ್ಗುಣಗಳೆಂಬ ಧನದಲ್ಲಿ ಕುಬೇರನಂತೆ ಶ್ರೀಮಂತರು. ಇವರ ಏಳಿಗೆ ಎಲ್ಲರ ಹಿತವನ್ನು ಹಾಳು ಮಾಡುವ ಧೂಮಕೇತುವಿನಂತೆ. ಕುಂಭಕರ್ಣರಂತೆ ಇವರು ಮಲಗಿರುವುದೇ ಲೋಕಕ್ಕೆ ಒಳ್ಳೆಯದು. ಹೊಲದಲ್ಲಿ ಪೈರಿನ ಮೇಲೆ ಬಿದ್ದ ಆಲಿಕಲ್ಲು ಬೆಳೆಯನ್ನು ನಾಶ ಮಾಡಿ ತಾನೂ ಕರಗಿ ಹೋಗುವಂತೆ ಇವರು ಇತರರಿಗೆ ತೊಂದರೆ ಕೊಡಲು ತಮ್ಮ ಶರೀರವನ್ನೇ ತ್ಯಾಗ ಮಾಡುತ್ತಾರೆ. 1000 ಬಾಯಿಗಳುಳ್ಳ ಆದಿಶೇಷನೆಂದು ಬಗೆದು ನಾನು ಅವರಿಗೆ ನಮಿಸುತ್ತೇನೆ. ಏಕೆಂದರೆ ಇವರು ಪರರ ದೋಷಗಳನ್ನು 1000 ಬಾಯಿ ತುಂಬ ರೋಷಾವೇಶದಿಂದ ವರ್ಣಿಸುತ್ತಾರೆ. ಭಗವಂತನ ಗುಣಶ್ರವಣ ಮಾಡಲು 10,000 ಕಿವಿಗಳು ಬೇಕೆಂದು ವರಬೇಡಿದ ಪೃಥು ಚಕ್ರವರ್ತಿಯಂತೆ ಇವರನ್ನು ಭಾವಿಸಿ ನಾನು ಗೌರವಿಸುತ್ತೇನೆ. ಏಕೆಂದರೆ ಇವರು 10,000 ಕಿವಿಗಳಿಂದ ಇತರರ ಪಾಪಗಳನ್ನು ಕೇಳುತ್ತಿರುತ್ತಾರೆ. ಮತ್ತೆ ಇವರನ್ನು ಇಂದ್ರನಿಗೆ ಸಮಾನರೆಂದು ಬಗೆದು ವಂದಿಸುತ್ತೇನೆ. ದೇವೇಂದ್ರನಿಗೆ ಸುರಾನಿಕ ಎಂದರೆ ದೇವಸೇನೆಯು ಪ್ರಿಯವಿರುವಂತೆ ಇವರಿಗೆ ಸುರಾಪಾನವು ಪ್ರಿಯ ಮತ್ತು ಹಿತಕಾರಿಯಾಗಿ ಕಾಣುತ್ತದೆ. ಇಂದ್ರನಿಗೆ ಕಠಿಣವಾದ ವಜ್ರಾಯುಧವು ಪ್ರಿಯವಿರುವಂತೆ ಇವರಿಗೆ ವಜ್ರ ಸಮಾನ ಕಟುವಚನಗಳು ಯಾವಾಗಲೂ ಪ್ರಿಯವಾಗುತ್ತವೆ. ಇತರರ ದೋಷಗಳನ್ನು ನೋಡುವುದರಲ್ಲಿ ಇವರು ಸಹಸ್ರಾಕ್ಷರು. दोहा. उदासीन अरि मीत हित सुनत जरहि खल रीति. जानी पाने जुग जोरी जन बिनती करी सप्रीति. ದುಷ್ಟರು ತಮ್ಮ ಶತ್ರು ಮಿತ್ರ ಉದಾಸೀನ ಇವರಲ್ಲಿ ಯಾರ ಹಿತವನ್ನು ಸಹಿಸರು, ಕೇಳಿ ಉರಿದು ಬೀಳುತ್ತಾರೆ. ಇಂತಹ ಇವರ ರೀತಿಯನ್ನು ಅರಿತು ನಾನು ಪ್ರೇಮದಿಂದ ವಿನಯದಿಂದ ಇವರನ್ನು ಕರಜೋಡಿಸಿ ವಿನಂತಿಸುತ್ತೇನೆ. ಚೌಪಾಯಿ.
मैं अपने दिसी कीन ने होरा तिन निज ओर न लाओ बभोरा बाईस पली अहि अति अनुरागा हो ही निरामिष कबहु की कागा बंधुव संत असज्जन चरना दुख प्रद उभय बीच कछु बरना बिचरत एक प्राण हरि लेहि मिलत एक दुख दारुन देहि उपजहि एक संग जग माहि जलज जोग जिमि गुण बिलगाहि सुधा सुरा सम साधु असाधु जनक एक जग जलधि अगाधु बल अनबल निज निज करतोति लहत सुजस अपलोक विभूति सुधा सुधाकर सुरसरि साधु गरल अनल कलिमल सरि व्याधु गुण अवगुण जानत सब कोई जो जहि ಭಾವನೇಕ ತೆಹಿ ಸೋಯಿ ನಾನಾದರೂ ನನ್ನ ಪರವಾಗಿ ಬಿನ್ನಹ ಮಾಡಿಕೊಂಡಿದ್ದೇನೆ. ಆದರೆ ಅವರು ತಮ್ಮ ಚಾಳಿಯನ್ನು ಹೇಗೆ ಬಿಟ್ಟರು. ಕಾಗೆಯನ್ನು ತುಂಬ ಪ್ರೀತಿಯಿಂದ ಸಲಹಿದರು, ಅದು ಮಾಂಸವನ್ನು ತೊರೆದಿತ್ತೆ. ಈಗ ನಾನು ಸಂತ ಹಾಗೂ ಅಸಂತ ಇಬ್ಬರಿಗೂ ನಮಸ್ಕರಿಸುತ್ತೇನೆ. ಇಬ್ಬರು ದುಃಖವನ್ನು ಉಂಟುಮಾಡುವವರು, ಆದರೆ ಅವರಲ್ಲಿ ಬಹಳಷ್ಟು ಅಂತರವಿದೆ. ಸಂತರು ಹೊರಟು ಹೋಗುವಾಗ ಪ್ರಾಣಗಳನ್ನೇ ಕಿತ್ತುಕೊಂಡು ಹೋಗುತ್ತಾರೆ, ಅಗಲಿಕೆಯ ದುಃಖವನ್ನು ಕೊಡುತ್ತಾರೆ. ಅಸಂತರು ಬರುವಾಗಲೇ ದುಃಖ ಕೊಡುತ್ತಾರೆ. ಎಂದರೆ ಸಂತರ ವಿಯೋಗ ದುಷ್ಟರ ಸಂಯೋಗ ಎರಡೂ ಮರಣಾಂತಿಕವೇ. ಸಂತ ಅಸಂತರಿಬ್ಬರೂ ಒಂದೇ ರೀತಿ ಒಟ್ಟಿಗೆ ಹುಟ್ಟುತ್ತಾರೆ. ಆದರೆ ಕೆಸರಿನಲ್ಲಿ ಕಮಲ ಮತ್ತು ಜಿಗಣೆ ಒತ್ತಟ್ಟಿಗೆ ಹುಟ್ಟಿದರೂ ಅವುಗಳ ಸ್ವಭಾವದಲ್ಲಿ ಅಂತರವಿರುತ್ತದೆ. ಕಮಲವು ದರ್ಶನೀಯವಾಗಿ ಆನಂದವೀಯುತ್ತದೆ, ಜಿಗಣೆ ರಕ್ತವನ್ನು ಹೀರಿ ದುಃಖ ಕೊಡುತ್ತದೆ. ಸಂತ ಅಸಂತರ ಸ್ವಭಾವಗಳು ಬೇರೆ ಬೇರೆಯಾಗಿವೆ. ಅಮೃತ ಮತ್ತು ಮದಿರೆ ಎರಡೂ ಸಮುದ್ರ ಮಂಥನದಿಂದಲೇ ಉದ್ಭವಿಸಿದೆ. ಆದರೆ ಸಂತರು ಅಮೃತದಂತೆ ಮೃತ್ಯುವಿನಿಂದ ಪಾರುಗೊಳಿಸುತ್ತಾರೆ, ಅಸಂತರು ಮದಿರೆಯಂತೆ ಮೋಹ ಪ್ರಮಾದ ಜಡತೆಯನ್ನು ಉಂಟುಮಾಡುತ್ತಾರೆ. ಇಬ್ಬರಿಗೂ ಜನ್ಮವೆಯ್ಯುವ ಜಗತ್ತೆಂಬ ಅಗಾಧ ಸಮುದ್ರವೊಂದೇ. ಒಳ್ಳೆಯವರು ಕೆಟ್ಟವರು ತಮ್ಮ ತಮ್ಮ ಕರ್ಮಗಳಿಗನುಸಾರವಾಗಿ ಸತ್ಕೀರ್ತಿ ಹಾಗೂ ಅಪಕೀರ್ತಿಯನ್ನು ಗಳಿಸುತ್ತಾರೆ. ಸಾಧುಗಳ ಸ್ವಭಾವವು ಅಮೃತ, ಗಂಗಾ ನದಿ, ಚಂದ್ರ ಇವರಂತಿದೆ. ದುಷ್ಟರ ಸ್ವಭಾವವು ವಿಷ, ಅಗ್ನಿ, ಕಲಿಪಾಪಗಳಿಂದೊಡಗೂಡಿದ ಕರ್ಮನಾಶ ನದಿಯಂತಿದೆ. ಇವರ ಗುಣಾವಗುಣಗಳು ಎಲ್ಲರಿಗೆ ತಿಳಿದೇ ಇದೆ, ಆದರೆ ಜನರು ತಮ್ಮ ತಮ್ಮ ಅಭಿರುಚಿಯಂತೆ ಇವರನ್ನು ಆರಿಸಿಕೊಳ್ಳುತ್ತಾರೆ. ದೋಹಾ ಬಲೋ ಬಲಾ ಇಹಿ ಪೈ ಲಹಯಿ ಲಹಯಿ ನಿಚ ಇಹಿ ನೀಚು ಸುಧಾ ಸರಾಹಿಯ ಅಮೃತ ಗರಲ ಸರಾಹಿಯ ಮೀಚು. ಸಜ್ಜನರು ಒಳ್ಳೆಯದನ್ನೇ ಆರಿಸಿಕೊಳ್ಳುತ್ತಾರೆ, ದುರ್ಜನರು ಕೆಟ್ಟದ್ದನ್ನೇ ಇಟ್ಟುಕೊಳ್ಳುತ್ತಾರೆ. ಅಮೃತವು ಅಮರತ್ವವನ್ನು ಕೊಡುವುದರಲ್ಲಿ ಪ್ರಸಿದ್ಧವಾದರೆ ವಿಷವು ಕೊಲ್ಲುವುದರಲ್ಲಿ ಮಹತ್ವವಿರಿಸಿಕೊಳ್ಳುತ್ತದೆ. ಚೌಪಾಯಿ ಖಲ ಅಗ ಅಗುಣ ಸಾಧು ಗುಣ ಗಾಹ ಉಭಯ ಅಪಾರ ಉದದಿ ಅವಗಾಹ तेहि ते कछु गुण दोष बकाने संग्रह त्याग न बिनु पहिचाने बलव पोज सब विधि उपजाये गनि गुण दोष भेद बिलगाये कहहि भेद इतिहास पुराना विधि प्रपंच गुण अवगुण साना दुख सुख पाप पुण्य दिन राति साधु असाधु सुजाति कुजाति दानव देव ऊच अरु नीचु अमिय सुजीवनो महुरु मीचु माया ब्रह्म जीव जगदेश लच्ची अलच्ची रंक अवनीसा काशी मग सुरसरि क्रमनाಸ ಮರುಮಾರವ ಮಹಿದೇವ ಗವಾಸ ಸರಗ ನರಕ ಅನುರಾಗ ಬೆರಾಗ ನಿಗಮಾಗಮ ಗುಣ ದೋಷ ವಿಭಾಗ. ದುರ್ಜನರ ಪಾಪಕೃತ್ಯಗಳು ಅವಗುಣಗಳು, ಸಜ್ಜನರ ಸದ್ಗುಣಗಳು ಇವೆರಡರನ್ನು ತಿಳಿಸುವ ಕಥೆಗಳು ಅಪಾರವಾಗಿದ್ದು ಆಳವರಿಯದ ಕಡಲಿನಂತಿವೆ. ಆದ್ದರಿಂದಲೇ ಸಜ್ಜನರ ಕೆಲವು ಗುಣಗಳನ್ನು, ದುರ್ಜನರ ಕೆಲವು ದೋಷಗಳನ್ನು ಇಲ್ಲಿ ವರ್ಣಿಸಿವೆ. ಏಕೆಂದರೆ ಇವುಗಳ ಸ್ವಭಾವ ಜ್ಞಾನವಿಲ್ಲದೆ ಇವುಗಳನ್ನು ಸ್ವೀಕಾರ ಇಲ್ಲವೇ ತ್ಯಾಗ ಹೇಗೆ ಸಾಧ್ಯ. ಒಳ್ಳೆಯದು ಕೆಟ್ಟದ್ದು ಇವೆರಡೂ ಬ್ರಹ್ಮ ಸೃಷ್ಟಿಯೇ. ಆದರೆ ಗುಣ ಯಾವುದು, ದೋಷ ಯಾವುದು ಎಂಬುದನ್ನು ವಿವೇಚಿಸಿ ವೇದಗಳು ಇವನ್ನು ಬೇರೆ ಬೇರೆಯಾಗಿ ವಿಂಗಡಿಸಿವೆ. ವೇದ, ಇತಿಹಾಸ, ಪುರಾಣಗಳ ಪ್ರಕಾರ ಈ ಸೃಷ್ಟಿಯು ಗುಣದೋಷಗಳಿಂದ ಸಮ್ಮಿಳಿತವಾಗಿದೆ. ಇಂತಹ ವೈರುಧ್ಯಗಳು ಸೃಷ್ಟಿಯಲ್ಲಿ ಅನಂತವಾಗಿದೆ. ಸುಖ ದುಃಖ, ಪಾಪ ಪುಣ್ಯ, ಹಗಲು ಇರುಳು, ಸಾಧು ಅಸಾಧು, ಸುಜಾತಿ ಕುಜಾತಿ, ದೇವ ದಾನವ, ಮೇಲು ಕೀಳು, ಅಮೃತ ವಿಷ, ಜೀವನ ಮೃತ್ಯು, ಬ್ರಹ್ಮ ಮಾಯೆ, ದೇವ ಜೀವ, ಸಿರಿತನ ಬಡತನ, ರಾಜರಂಕ, ಕಾಶಿ ಮಗಧ, ಗಂಗೆ, ಕರ್ಮನಾಶ ನದಿ, ಮಾರವಾಡ ಮಾಳವ, ಬ್ರಾಹ್ಮಣ ಕಟುಕ, ನಾಕ ನರಕ, ವಿರಾಗರಾಗ ಮೊದಲಾದ ಈ ವೈವಿಧ್ಯಗಳು ಪ್ರಬಲವಾದ ನಿದರ್ಶನವು. ವೇದಶಾಸ್ತ್ರಗಳು ಇವುಗಳ ಗುಣದೋಷಗಳನ್ನು ವಿಂಗಡಿಸಿ ವಿವರಿಸುತ್ತವೆ. दोहा जड़चेतन गुण दोषमय बिस्व कीन करतार संत हंस गुण गहहि पय परिहरि बारी बिकार
ವಿಧಾತನು ಈ ಜಡಚೇತನ ವಿಶ್ವವನ್ನು ಗುಣದೋಷಮಯವಾಗಿ ಸೃಷ್ಟಿಸಿದ್ದಾನೆ. ಆದರೆ ಹಾಲು ನೀರು ಬೆರೆತಿರುವಾಗ ಹಂಸವು ಹಾಲನ್ನು ಮಾತ್ರ ಗ್ರಹಿಸಿ ನೀರನ್ನು ತ್ಯಜಿಸುವಂತೆ ಸಂತರು ಸಾಧುಗಳು ಗುಣಗಳೆಂಬ ಹಾಲನ್ನು ಗ್ರಹಿಸಿ ದೋಷವೆಂಬ ನೀರನ್ನು ತ್ಯಜಿಸುತ್ತಾರೆ. ಚೌಪಾಯಿ. अस विवेक जब देई विधाता तब तजी दोष गुनहि मनुराता काल स्वभाव कर्म बरी आई भलवु प्रकृति बस चुकई भलाई सो सुधारी हरिजन जिम लेही दलि दुख दोष बिमल जसु देही कलवु करहि भल पाई सुसंगु मिटई ना मलिन स्वभाव अभंगु लकी सुभेश जग बंचक जेवु बेश प्रताप पूजी अहि तेवु उगरहि अंत न होई निबाहु काल नेमे जिमि रावण राहु किएहु कुबेशु साधु सन्मानो जिमि जग जामवंत हनुमानु हानि कुसंग सुसंगति लाहु लोकहु भेद विदित सब काहु गगन चटई रज पवन प्रसंग कीचहि मिलई नीच जल संग साधु असाध सदन एक सुख सारी सुमिरहि राम देहि गनिगारी धूम कुसंगति कारिक होई लिखिया पुराण मंजु मसी होई सोई सोई जल अनल अनिल संघाತ ಹೋಯಿ ಜಲದ ಜಗ ಜೀವನದಾತ. ಭಗವದನುಗ್ರಹದಿಂದ ಈ ತೆರನಾದ ನೀರಕ್ಷೀರ ವಿವೇಕವನ್ನು ಪಡೆದವರು ದೋಷಗಳನ್ನು ತೊರೆದು ಗುಣಗಳಲ್ಲಿ ಅನುರಕ್ತರಾಗುತ್ತಾರೆ. ಒಮ್ಮೊಮ್ಮೆ ಸಜ್ಜನರು ಕೂಡ ಮಾಯೆಯ ಬಲೆಗೆ ಬಿದ್ದು ಕಾಲ ಸ್ವಭಾವ ಕರ್ಮ ಬಲದಿಂದ ಸನ್ಮಾರ್ಗದಿಂದ ದೂರವಾಗುತ್ತಾರೆ, ತಪ್ಪು ಮಾಡುತ್ತಾರೆ. ಭಗವದ್ಭಕ್ತರು ಈ ತಪ್ಪನ್ನು ತಿದ್ದುಕೊಂಡು ದುಃಖ ದೋಷಗಳನ್ನು ನಿವಾರಿಸಿಕೊಂಡು ನಿರ್ಮಲ ಯಶಸ್ಸನ್ನು ಪಡೆದುಕೊಳ್ಳುವಂತೆ ದುಷ್ಟರೂ ಕೂಡ ಒಮ್ಮೊಮ್ಮೆ ಉತ್ತಮ ಸತ್ಸಂಗದ ಪ್ರಭಾವದಿಂದ ಸತ್ಕರ್ಮಗಳನ್ನು ಆಚರಿಸುತ್ತಾರೆ. ಆದರೆ ಎಂದಿಗೂ ಭಂಗವಾಗದ ಅವರ ಮಲಿನ ಸ್ವಭಾವ ಮಾತ್ರ ತೊಲಗುವುದಿಲ್ಲ. ವೇಷಧಾರಿಗಳಾದ ವಂಚಕರನ್ನು ಅವರ ವೇಷ ನೋಡಿ ಮಾರು ಹೋಗಿ ಜಗತ್ತು ಪೂಜಿಸುತ್ತದೆ. ಆದರೆ ಒಂದಲ್ಲ ಒಂದು ದಿನ ಅವರ ಬಣ್ಣ ಬಯಲಾಗುತ್ತದೆ. ಅವರ ಆಟ ಹೆಚ್ಚು ದಿನ ನಡೆಯುವುದಿಲ್ಲ. ಕಾಲನೇಮಿ ರಾವಣ ರಾಹು ಮುಂತಾದವರ ವೃತ್ತಾಂತವೇ ಇದಕ್ಕೆ ಪ್ರಬಲ ನಿದರ್ಶನವು. ಸಾಮಾನ್ಯ ರೂಪವಿದ್ದು ಕೆಟ್ಟ ವೇಷ ತೊಟ್ಟಿದ್ದರೂ ಸಾಧುಗಳಿಗೆ ಗೌರವವೇ ದೊರೆಯುತ್ತದೆ. ಜಾಂಬವಂತ ಹನುಮಂತರೇ ಇದಕ್ಕೆ ಉದಾಹರಣೆ. ದುಸ್ಸಂಗದಿಂದ ಪ್ರಮಾದ, ಸತ್ಸಂಗದಿಂದ ವರಪ್ರಸಾದ. ಇದು ಲೋಕವಿದಿತವು, ವೇದ ಪ್ರಾಮಾಣಿಕವೂ ಆಗಿದೆ. ಗಾಳಿಯ ಸಂಗದಿಂದ ಧೂಳು ಹಾರಿ ಆಕಾಶವನ್ನು ಏರುತ್ತದೆ. ಆದರೆ ಅದೇ ಧೂಳು ಕೆಳಗೆ ಹರಿಯುವ ನೀರಿನ ಸಂಸರ್ಗದಿಂದ ಕೆಸರಾಗುತ್ತದೆ. ಸಾಧು ಸಜ್ಜನರ ಮನೆಯ ಗಿಳಿ ಮೈನಾ ಹಕ್ಕಿಗಳು ರಾಮ ರಾಮ ಎಂದು ಜಪಿಸುತ್ತವೆ. ದುರ್ಜನರ ಮನೆಯ ಪಕ್ಷಿಗಳು ಎಣಿಸಿ ಎಣಿಸಿ ಬೈಗಳು ನುಡಿಯುತ್ತವೆ. ಕುಸಂಗದಿಂದ ಹೊಗೆಯೋ ಮಸಿ ಎನ್ನಿಸಿಕೊಳ್ಳುತ್ತದೆ. ಆದರೆ ಅದೇ ಹೊಗೆಯು ಸತ್ಸಂಗದಿಂದ ಸುಂದರ ಶಾಯಿಯಾಗಿ ಪುರಾಣ ಬರೆಯಲು ಸಹಕಾರಿಯಾಗುತ್ತದೆ. ಇದೇ ಹೊಗೆಯು ನೀರು ಬೆಂಕಿ ಗಾಳಿಯ ಸಂಗದಲ್ಲಿ ಮೋಡವಾಗಿ ಜಗತ್ತಿಗೆ ಜೀವದಾನ ನೀಡುತ್ತದೆ. ದೋಹಾ. ಗ್ರಹ ಭೇಷಜ ಜಲ ಪವನ ಪಟಪಾಯಿ ಕುಜೋಗ ಸುಜೋಗ ಹೋಹಿ कुबस्तु सुबस्तु जग लकहि सुलच्चन लोग सम प्रकाश तम पाक दुह नाम भेद बिदिकीन ससि शोषक पोषक समुझी जग जस अपजस दीन जड चेतन जग जीव जत सकल राममय जानी बंधव सबके पद कमल सदा चोरी मग जुग पानी देवधनु जनर नाग खग प्रेत पितर गंधर्भ बंधव किन्नर रजनीचर कृपा करहु अब सर्ब. ಗ್ರಹ, ಔಷಧಿ, ಜಲ, ವಾಯು, ವಸ್ತ್ರ ಇವೆಲ್ಲವೂ ಕುಸಂಗ ಹಾಗೂ ಸುಸಂಗವನ್ನು ಪಡೆದು ಜಗತ್ತಿನಲ್ಲಿ ಕೆಟ್ಟ ಕುವಸ್ತುವಾಗಿಯೂ ಇಲ್ಲವೇ ಒಳ್ಳೆಯ ಸುವಸ್ತುವಾಗಿ ಪರಿಣಮಿಸುತ್ತವೆ. ಚತುರಮತಿಗಳು, ವಿಚಾರಶೀಲರು ಈ ಲೋಕದ ಸತ್ಯವನ್ನು ಅರಿಯಬಲ್ಲರು. ತಿಂಗಳ ಎರಡೂ ಪಕ್ಷಗಳಲ್ಲಿ ಬೆಳಕು ಕತ್ತಲೆಗಳು ಸಮಾನವಾಗಿರುತ್ತವೆ. ಆದರೆ ವಿಧಾತನು ಇವುಗಳ ಹೆಸರಿನಲ್ಲಿ ಭೇದ ಮಾಡಿದ್ದಾನೆ. ಒಂದನ್ನು ಶುಕ್ಲಪಕ್ಷವೆಂದು ಕರೆದರೆ ಇನ್ನೊಂದನ್ನು ಕೃಷ್ಣಪಕ್ಷವೆಂದು ಹೇಳುವರು. ಜನರು ಒಂದರಲ್ಲಿ ಚಂದ್ರನು ವರ್ಧಿಸುವುದರಿಂದ ಶುಕ್ಲಪಕ್ಷವೆಂದು ಹೊಗಳಿದರೆ ಮತ್ತೊಂದರಲ್ಲಿ ಚಂದ್ರನು ಕ್ಷಯಿಸುವುದರಿಂದ ಕೃಷ್ಣಪಕ್ಷವೆಂದು ನಿಂದಿಸುತ್ತಾರೆ. ವಿಶ್ವದಲ್ಲಿರುವ ಎಲ್ಲ ಜಡಚೇತನ ವಸ್ತುಗಳನ್ನು ಶ್ರೀರಾಮಮಯವೆಂದು ಭಾವಿಸಿ ಅವುಗಳ ಚರಣಕಮಲಗಳಲ್ಲಿ ಕೈಜೋಡಿಸಿ ವಂದಿಸುತ್ತೇನೆ. ದೇವತೆ, ದೈತ್ಯ, ಮನುಷ್ಯ, ನಾಗ, ಪಕ್ಷಿ, ಪ್ರೇತ, ಪಿತೃ, ಗಂಧರ್ವ, ಕಿನ್ನರ, ನಿಶಾಚರ ಮುಂತಾದವರೆಲ್ಲರಿಗೂ ನಾನು ಹಣೆ ಚಾಚುತ್ತೇನೆ. ಇವರೆಲ್ಲರೂ ನನ್ನ ಮೇಲೆ ಕೃಪೆ ತೋರಲಿ. ಆಕರ ಚಾರಿ ಲಾಖ ಚೌರಾಸಿ ಜಾತಿ ಜೀವ ಜಲ ತಲನಭ ಭಾಸಿ ಸಿಯ ರಾಮಮಯ ಸಬ ಜಗ ಜಾನಿ करव प्रणाम जोरी जुगपानी जानी कृपा कर किंकर मोह सब मिल करहु छाड़ी चल चोहु निज बुद्धि बल भरोसु मोहि नाही ताते विनय करव सब पाही करन चाहवु रघुपति गुण गुहा गाहा लघुमति मौरी चरित अवगाहा
सूझ न एकवो अंग उपावो, मन मति रंग मनोरथ रावो। मति अति नीच ऊंची रुचि आभची, चाहिया आमिया जग जुरई न छाची। चमी हहि सज्जन मोरी ढिठाई, सुनि हहि बाल बचन मन लाई। जऊ बालक कह तोतरि बाता, सुनहि मुदित मन पितु अरु माता। हसी हहि कूर कुटिल कुबिचारी, जे पर दूषण भूषण धारी। नीच निज कबित केहि लाग न नीका, सरस होवो अथवा अति फीका। जे पर भनिति सुनत हर शाही, ते बर पुरुष बहुत जग नाही। जग बहु नर सर सरी समद भाई, जे निज बाढ़ी बढ़ही झल पाई। सज्जन सकृत सिंधु सम कोई, ದೇಕಿ ಪೂರ ಬಿದು ಬಾಡಯಿ ಜೋಯಿ. 84 ಲಕ್ಷ ಯೋನಿಗಳಲ್ಲಿ ಜರಾಯುಜ, ಅಂಡಜ, ಶ್ವೇತಜ, ಉದ್ಭಿಜ ಎಂಬ 4 ವಿಧವಾದ ಜೀವಿಗಳು ಜಲ, ನೆಲ, ಆಗಸದಲ್ಲಿರುತ್ತವೆ. ಇವೆಲ್ಲವುಗಳಿಂದ ತುಂಬಿರುವ ಈ ಜಗತ್ತು ಸೀತಾರಾಮಮಯವೆಂದು ಭಾವಿಸಿ 2 ಕೈಗಳನ್ನು ಜೋಡಿಸಿ ಅಡ್ಡ ಬೀಳುತ್ತೇನೆ. ನನ್ನನ್ನು ನಿಮ್ಮ ದಾಸನೆಂದು ಬಗೆದು ಕರುಣೆಯ ಗಣಿಯಾದ ನೀವೆಲ್ಲರೂ ಕಪಟರಹಿತರಾಗಿ ಒಟ್ಟಿಗೆ ಸೇರಿ ನನ್ನ ಮೇಲೆ ಕೃಪೆಗೈಯಿರಿ. ನನಗೆ ನನ್ನ ಬುದ್ಧಿಬಲದ ಮೇಲೆ ಭರವಸೆ ಇಲ್ಲ. ಆದ್ದರಿಂದ ಎಲ್ಲರಲ್ಲೂ ವಿನಂತಿ ಮಾಡಿಕೊಳ್ಳುತ್ತೇನೆ. ರಘುಕುಲತಿಲಕನಾದ ಶ್ರೀರಾಮನ ಗುಣಗಳನ್ನು ವರ್ಣಿಸಲು ಹೊರಟಿರುವೆನು. ಆದರೆ ನನ್ನ ಬುದ್ಧಿಯು ಸಣ್ಣದು, ಶ್ರೀರಾಮನ ಚರಿತ್ರವೋ ಅಗಾಧವಾದುದು. ನಾನು ಯಾವುದೇ ಕಾವ್ಯಾಂಗಗಳನ್ನು ಅರಿಯೆ. ನನ್ನ ಮನೋರಥವು ಮಾತ್ರ ರಾಜನಂತೆ ಎತ್ತರವಾಗಿದೆ, ಆದರೆ ನನ್ನ ಮನಬುದ್ಧಿಗಳು ತಿರುಕನಂತೆ ಬಡವಾಗಿವೆ. ನನ್ನ ಕೋರಿಕೆಯಾದರೂ ಮಹತ್ತಾಗಿದೆ, ಆದರೆ ಬುದ್ಧಿ ಮಾತ್ರ ಅಲ್ಪವಾಗಿದೆ. ಅಮೃತಪಾನ ಮಾಡುವ ಬಯಕೆ, ಆದರೆ ಮಜ್ಜಿಗೆಯನ್ನಾದರೂ ಸಂಪಾದಿಸುವ ಶಕ್ತಿಯೂ ನನ್ನಲ್ಲಿ ಇಲ್ಲ. ಸಜ್ಜನರು ನನ್ನ ದಾಷ್ಟ್ಯವನ್ನು ಮನ್ನಿಸಿ ನನ್ನ ತೊದಲು ನುಡಿಯನ್ನು ಪ್ರೇಮದಿಂದ ಲಾಲಿಸಲಿ. ಮಗುವು ತೊದಲು ಮಾತಾಡಿದಾಗ ಅದರ ತಂದೆ ತಾಯಿಗಳು ಹಿಗ್ಗಿ ಅದನ್ನು ಆನಂದವಾಗಿ ಕೇಳುವುದಿಲ್ಲವೇ? ಆದರೆ ಕುಟಿಲರು, ಕುವಿಚಾರಿಗಳೂ ಆದ ಜನರು ಪರರ ದೋಷಗಳನ್ನು ಭೂಷಣಗಳಂತೆ ಧರಿಸುತ್ತಾರೆ. ಎಂದರೆ ಅವರಿಗೆ ಹೆರರ ದೋಷಗಳೇ ಪ್ರಿಯ. ಅವರು ಅದನ್ನು ಕಂಡು ನಕ್ಕು ನಲಿಯುತ್ತಾರೆ. ರಸಸ್ಪಂದಿಯಾಗಿರಲಿ, ನೀರಸವಾಗಿರಲಿ, ತಾನು ಬರೆದ ಕವಿತೆ ಯಾರಿಗೆ ತಾನೇ ಚೆನ್ನಾಗಿರುವುದಿಲ್ಲ. ಆದರೆ ಇತರರ ಕವಿತೆಯನ್ನು ಕೇಳಿ ತಲೆದೂಗುವ ಸಜ್ಜನರು ಪ್ರಪಂಚದಲ್ಲಿ ವಿರಳರಾಗಿದ್ದಾರೆ. ಮಳೆಯ ನೀರನ್ನು ಪಡೆದು ತಮ್ಮ ಪ್ರವಾಹದಿಂದಲೇ ಹೆಚ್ಚುವ ಕೆರೆ ಹೊಳೆಗಳಂತೆ ಇರುವ ಜನರೇ ಈ ಪ್ರಪಂಚದಲ್ಲಿ ಹೆಚ್ಚಾಗಿದ್ದಾರೆ. ಎಂದರೆ ತಮ್ಮ ಏಳಿಗೆಯಿಂದ ಮಾತ್ರ ಸಂತೋಷ ಪಡುವ ಜನರು ಇವರು. ಆದರೆ ಪೂರ್ಣಚಂದ್ರನನ್ನು ಕಂಡು ಹಿಗ್ಗಿ ಉಕ್ಕುವ ಸಮುದ್ರದಂತೆ ಇತರರ ಉತ್ಕರ್ಷವನ್ನು ನೋಡಿ ಹರ್ಷಿತರಾಗುವ ಜನರು ತುಂಬ ವಿರಳ. दोहा भाग छोट अभिलाष बड़ करवु एक विश्वास, पैहहि सुख सुनि सुजन सब खल ಕರಿಹಿ ಉಪಹಾಸ. ನನ್ನ ಭಾಗ್ಯವು ಚಿಕ್ಕದು, ಬಯಕೆ ಮಾತ್ರ ಹಿರಿದು. ಇದನ್ನು ಕೇಳಿ ಸಜ್ಜನರು ಸುಖವನ್ನು ಅನುಭವಿಸುವರು, ದುಷ್ಟರು ಅಪಹಾಸ್ಯ ಮಾಡುವರು. ಇಷ್ಟು ಮಾತ್ರ ನನಗೆ ನಂಬಿಕೆ ಇದೆ. ಚೌಪಾಯಿ ಖಲ ಪರಿಹಾಸ ಹೋಯಿ ಹಿತ ಮೋರ, काक कहहि कलकंठ कटोरा, हंसहि बकदादुर जातकहि, हसहि मलिन खल बिमल बतकहि. कबित रसिक ना राम पद नेहु, तिन कह सुखद हास रस एहु. भाषा भनिति भोरी मति मोरी, हसिबे जोग हसे नहीं कोरी. प्रभु पद प्रीति न समुझी नीकी, तिनहि कथा सुनि लागिहि फीकी. हरिहर पद रति मति न कुतरकी, तिन कहु मधुर कथा रघुबर की. राम भगति भूषित जिय जानी, सुनिहि सुजन सराही सुभानी. कभी न होई नहीं बचन प्रबीनो, सकल कला सब विद्या हीनो. आकर अरत अलंकृति नाना, छंद प्रबंध अनेक विधाना. भाव भेद रस भेद अपारा, कबित दोष गुण विविध प्रकार. कबित विवेक एक नहीं मोरे, सत्य कहವು ಲಿಖಿ ಕಾಗದ ಕೋರೆ. ದುಷ್ಟರ ಪರಿಹಾಸದಿಂದ ನನಗೇನೋ ಒಳ್ಳೆಯದೇ ಆಗುತ್ತದೆ. ಕಲಕಂಠ ಕೋಗಿಲೆಯ ಸುಮಧುರ ದನಿಯನ್ನು ಕಾಗೆಗಳು ಕಠೋರ ಕರ್ಕಶವೆಂದೇ ಹೇಳುತ್ತವೆ. ಹಂಸವನ್ನು ಕಂಡು ಕೊಕ್ಕರೆ ನಗುತ್ತದೆ. ಚಾತಕ ಪಕ್ಷಿಯನ್ನು ನೋಡಿ ಕಪ್ಪೆಗಳು ನೆಗೆಯಾಡುತ್ತವೆ. ಇದೇ ರೀತಿ ಮಲಿನಮನರಾದ ಖಲರು ವಿಮಲ ವಾಣಿಯನ್ನು ಕೇಳಿ ನಗುತ್ತಾರೆ. ಕಾವ್ಯ ರಸಿಕರಲ್ಲದವರಿಗೆ, ರಾಮಚರಣ ಪ್ರೇಮಿಗಳಲ್ಲದವರಿಗೂ
ಈ ಕವಿತೆಯು ಒಳ್ಳೆಯ ಹಾಸ್ಯರಸದ ಸವಿಯನ್ನು ನೀಡಬಲ್ಲದು. ಮೊದಲನೆಯದಾಗಿ ಇದು ಜನಭಾಷೆಯ ಕಾವ್ಯವು. ಎರಡನೆಯದಾಗಿ ನನ್ನ ಮತಿಯು ಹಸುಳೆಯದು. ಆದ್ದರಿಂದ ಇದು ನಗೆಪಾಟಲ್ಲದೆ ಮತ್ತೇನು? ಅವರು ನಕ್ಕರೆ ಅದರಲ್ಲಿ ತಪ್ಪೇನಿದೆ? ಶ್ರೀಹರಿಯ ಚರಣಗಳಲ್ಲಿ ಪ್ರೀತಿಯಿಲ್ಲದಿರುವ, ಒಳ್ಳೆಯ ತಿಳುವಳಿಕೆಯಿಲ್ಲದ ಜನರಿಗೆ ಈ ಕಥೆಯು ನಿಜವಾಗಿ ಸೆಪ್ಪೆ ಎನಿಸಿತು. ಮನಸ್ಸಿನಲ್ಲಿ ಹರಿಹರರ ಪಾದಪದ್ಮಗಳಲ್ಲಿ ಭಕ್ತಿ ಇರುವವರಿಗೆ, ಬುದ್ಧಿಯಲ್ಲಿ ಕುತರ್ಕ ಇಲ್ಲದಿರುವವರಿಗೆ ಶ್ರೀ ರಘುನಾಥನ ಈ ಕಥೆಯು ಮಧುರವಾಗಿ ಕಂಡಿತು. ಸಜ್ಜನರು ರಾಮಭಕ್ತಿಯಿಂದ ಭೂಷಿತವಾಗಿದೆ ಎಂದು ಈ ಕಥೆಯನ್ನು ಒಳ್ಳೆಯ ಮಾತುಗಳಿಂದ ಹೊಗಳುತ್ತಲೇ ಆಲಿಸುವರು. ನಾನು ಕವಿಯೂ ಅಲ್ಲ, ವಚನ ರಚನ ಚತುರನೂ ಅಲ್ಲ, ಸಕಲ ಕಲೆ ಹಾಗೂ ವಿದ್ಯೆಗಳಿಂದ ರಹಿತನಾದವನು. ನಾನಾ ವಿಧವಾದ ಅಕ್ಷರ ಅರ್ಥ ಅಲಂಕಾರಗಳು, ಅನೇಕ ವಿಧವಾದ ಛಂದೋಬಂಧಗಳು, ಭಾವರಸಗಳ ಅಪಾರ ಭೇದಗಳು, ಇವಲ್ಲದೆ ಕವಿತೆಯಲ್ಲಿ ವಿಧವಾದ ಗುಣದೋಷಗಳಿರುತ್ತವೆ. ಇವುಗಳಲ್ಲಿ ಕಾವ್ಯಕ್ಕೆ ಸಂಬಂಧಿಸಿದ ಒಂದು ಗುಣವಾದರೂ ನನ್ನಲ್ಲಿಲ್ಲ. ಇದನ್ನು ನಾನು ಪ್ರಮಾಣಪೂರ್ವಕವಾಗಿ ನಿಜವನ್ನೇ ಹೇಳುತ್ತೇನೆ. ದೋಹಾ: ಭನಿತಿ ಮೋರಿ ಸಬ ಗುಣ ರಹಿತ ಬಿಸ್ವ ಬಿದಿತ ಗುಣ ಏಕ ಸೋ ಬಿಚಾರಿ ಸುನಿಹಿ ಸುಮತಿ ಜಿನಕೆ ಬಿಮಲ ಬಿಬೇಕ. ನನ್ನ ಕವಿತೆಯು ಎಲ್ಲ ಸದ್ಗುಣಗಳಿಂದ ರಹಿತವಾಗಿದೆ. ಆದರೆ ಇದರಲ್ಲಿ ಜಗತ್ಪ್ರಸಿದ್ಧವಾದ ಶ್ರೀರಾಮಕಥೆ ಎಂಬ ಒಂದೇ ಸದ್ಗುಣವೂ ಇದೆ. ಇದನ್ನು ವಿಚಾರ ಮಾಡಿ ಸಮೃದ್ಧಿಯುಳ್ಳವರು, ನಿರ್ಮಲ ವಿವೇಕವುಳ್ಳವರು ಅದನ್ನು ಆನಂದದಿಂದ ಕೇಳುತ್ತಾರೆ.